ವಿಧವೆ ಅಂದ್ರೆ ಇನ್ ಹೇಗಿರ್ತಾರಮ್ಮ? ನೀನ್ ವಿಧವೆ ಆಗೋದಿಕ್ಕೆ ನಿಂಗಿನ್ನು ಮದ್ವೆನೇ ಆಗಿಲ್ಲ ಕಂದ. ಯಾಕೆ ಮಾಡ್ತೀಯ? ನಾನು ಯಾವತ್ತು ಪ್ರಣವನ ಪ್ರೀತಿಸೋಕ್ ಶುರು ಮಾಡಿದ್ನೋ ಅವತ್ತಿನಿಂದ ಅವನು ನನ್ನ ಗಂಡನೇ ಆಗಿದ್ದ. ಅಂತ ಪ್ರಣವೇ ಸತ್ಮೇಲೆ ನಾನು ವಿಧವೆನೆ. ಇನ್ ಮುಂದೆ ಯಾರ ವಿಷಯ ನೀನ್ ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು? ಅಮಿತಾ ನನಗೆ ಎಷ್ಟು ಅಪಹಾಸ್ಯ ಮಾಡಿದ್ಲು ಅಂತ ಗೊತ್ತಾ ನಿಮ್ಗೆ? ವಿಧವೆ ಆಗಿದ್ದ ನನಗೆ ಮಂಟಪದಲ್ಲೇ ಮದ್ವೆ ತಪ್ಪಿಸಿ ಅವಮಾನ ಮಾಡಿದ್ಲು. ನೆನ್ಪಿಲ್ವಾ ನಿಮ್ಗೆ? ಆಮೇಲೆ ನನ್ ಗಂಡ ಇದ್ರು ನನ್ ವಿಧವೆ ತರ ಜೀವನ ಮಾಡ್ಬೇಕಾಯ್ತು. ಅದೆಲ್ಲ ಇನ್ನು ಎದೆ ಒಳಗೆ ಕುದಿತಾನೆ ಇದೆ. ಈಗೆಲ್ಲ ಒಳ್ಳೇದಾಗ್ತಾ ಇದೆಯಲ್ಲ. ಹರಿಗೆ ನೆನಪಿನ ಶಕ್ತಿ ಬರ್ತಾ ಇದ್ದಿದ್ರೆ ನಾನು ಇನ್ನು ವಿಧವೆ ಆಗೇ ಇರ್ಬೇಕಿತ್ತು. ಎಲ್ಲರೂ ನನ್ನ ಗೇಲಿ ಮಾಡಿ ನಗ್ತಾ ಇರ್ತಿದ್ರು. ಅತ್ತೆ, ಮಾವ, ಅಮಿತಾ, ದೇವದಾಸಿ ಕಲ್ಪನಾ. ಇವನ್ ಮಾಡಿದ ದರಿದ್ರ ಕೆಲಸಕ್ಕೆ ಪ್ರಣವ್ ಬಲಿಯಾಗಿದ್ದು. ಅಮಿತಕ್ಕನ್ ಜೀವನಕ್ಕೆ ಬೆಂಕಿ ಇದ್ದಿದ್ದು ಇವಳೇ. ಏಯ್, ಎಷ್ಟು ದಿನ ಅಂತ ಕಣ್ಣ ಮುಚ್ಚಲ್ಲ ಆಟ ಆಡ್ತೀಯ ನೀನು? ಹೇಳೆ, ನಿನ್ನ ಆಟ ಸಾಕು. ಏನ್ ನಡೀತು ಅಂತ ಎಷ್ಟು ಜನ ಮುಂದೆ ಹೇಳ್ತೀಯೋ ಇಲ್ಲ ನಾನೇ ಹೇಳೋ? ನಿನ್ನ ಪ್ರಣವ್ ಪ್ರೇಮ ಪ್ರಕರಣದ ಬಗ್ಗೆ ಹೇಳೆ. ಇಲ್ಲ ಅಂದ್ರೆ ನಾನೇ ನಿನ್ ಬಣ್ಣ ಬಯಲ್ ಮಾಡ್ತೀನಿ. ಇಂಥ ಕೆಟ್ಟ ಕೆಲಸ ಮಾಡಿದಾಳೆ ಅಂದ್ರೆ ಇವಳ ಮೇಲೆ ನೀನೇನ ಹೇಳೋದು? ನೀನೇನ್ ಮಾಡಿದ್ಯಾ ಅದನ್ನ ಹೇಳು. ನನ್ನ ಹೆಂಡತಿ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಆ ಪ್ರಣವ್ ಜೊತೆ ಗುಟ್ಟಾಗಿ ಸೇರ್ತಾ ಇದ್ದಿದ್ದು ನಾನು ನೋಡಿಲ್ಲ ಅನ್ಕೊಂಡಿದ್ಯಾ? ಬಣ್ಣ ಬಯಲಾಗ್ಬೇಕಾಗಿದ್ದು ಅರ್ಚನೆ ಅಂತಲ್ಲ, ನಿಂದು. ನೋಡೋದಕ್ಕೆ ಪಾಪದ ಹುಡುಗಿ, ಮಾಡೋದೆಲ್ಲ ಅನಾಚಾರ. ಮಾಡೋದೆಲ್ಲ ಮಾಡಿ ಈಗ ಅರ್ಚನನ್ ಮೇಲೆ ಪಾಪದ ಗಂಟು ಹೊರಿಸ್ತಾ ಇದೆಯಾ? ಯಾರು ಬೇಡ ಅಂತ ನನ್ ಪಾಡಿಗೆ ನಾನಿದ್ದೆ. ಮದ್ವೆ ಆಸೆ ಹುಟ್ಟಿಸಿ ನನ್ನಲ್ಲಿ ಕರ್ಕೊಂಡ್ ಬಂದ್ರಿ. ಮದ್ವೆ ಮನೇಲಿ ಅವಮಾನ ಮಾಡಿದ್ರಿ. ಎಲ್ಲಾನು ಸಹಿಸ್ಕೊಂಡೆ. ಏನೇ ನೀನ್ ಮಾಡಿದ ತಪ್ಪನ್ನ ಅವಳ ಮೇಲೆ ಹೊರಿಸ್ತಿದ್ಯಾ? ನೀನು ಕಾಡು ಮುಲ್ಗೆ ಎಸ್ಟೇಟ್ ಅಲ್ಲಿ ಕದ್ದು ಮುಚ್ಚಿ ಹಾಲು ಕುಡಿಯೋಬೇಕು. ನಿನ್ನೆ ರಾತ್ರಿ ಕೇಳಿ, ನಿನ್ನೆ ರಾತ್ರಿ ತೋಟದಲ್ಲಿ ನೀನು ಪ್ರಣವ್ ಒಟ್ಟಿಗೆ ಇರ್ಲಿಲ್ವಾ? ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ನೀವು ಮಾತಾಡ್ತಿದ್ದನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಮನೇಲಿ ಇಂಥ ಅಸಹ್ಯ ಕೆಲಸ ಮಾಡೋದು ಒಂದೇ, ಬೀಗಿನಲ್ಲಿ ಮೈ ಮಾರ್ಕೊಂಡು ಜೀವನ ಮಾಡೋದು ಒಂದೇ. ಒಬ್ಬರಲ್ದಿದ್ರೆ ಇನ್ನೊಬ್ರು ಅನ್ನೋದಕ್ಕೆ ಇದನ್ನ ಚಂದ್ರಗಿರಿ ಅನ್ಕೊಂಡ್ಯಾ? ಅರ್ಥ ಆಯ್ತಾ? ನಿಮ್ ಮುದ್ದಿನ ಸೊಸೆ ರಹಸ್ಯ. ಇಷ್ಟು ದಿನ ಅಮಿತಂಗೋಸ್ಕರ ಸುಮ್ಮನಿದ್ದೆ ಅಮ್ಮ. ಇನ್ ಮುಂದೆ ಸುಮ್ಮನಿರಲ್ಲ. ಸರಿಯಾದ ತೀರ್ಮಾನ ಆಗ್ಲೇಬೇಕು.